ಅಂಬಿಕಾ, ನೀನು ಈ ಲೋಕದ ಪಯಣ ಮುಗಿಸಿ ಎಲ್ಲೇ ಇರು, ಸಂತೋಷವಾಗಿರು. ನಿನ್ನ ನೆನಪುಗಳು ನಮಗೆ ಶಕ್ತಿ ಆಗಲಿ, ನಿನಗೆ ಮುಕ್ತಿ ಸಿಗಲಿ. ದುರ್ಗಾ, ಅಮ್ಮ ಇನ್ಮೇಲೆ ನಕ್ಷತ್ರ ಆಗಿ ನಮ್ಮನ್ನು ನೋಡ್ತಾಳೆ ಅಲ್ವಾ? ಹೌದು ಪುಟ್ಮಣಿ. ಅಂಬಿಕಾ ಅವರೇ, ನೀವು ಯಾವಾಗಲೂ ಸುಖವಾಗಿರಿ. ನಿಮ್ಗೆ ಈ ಮನೆ ಮೇಲೆ ನಮ್ಮ ಮೇಲೆ ಅತಿಯಾದ ಪ್ರೀತಿ ಇತ್ತು. ಆ ಪ್ರೀತಿಗೋಸ್ಕರನಾದರೂ ಮತ್ತೆ ನಮ್ಮ ಬದುಕಿಗೆ ಭಾಗವಾಗಿಯೇ ನೀವು ಹುಟ್ಟಿ ಬರಲಿ ಅಂತ ನಾನು ಆಶಿಸ್ತೀನಿ. ಅಕ್ಕ ತಂಗಿಯರಾಗಿ ನಾವು ಮತ್ತೆ ಸೇರೋ ಕಾಲ ಬೇಗ ಬರಲಿ ಅಂಬಿಕಾ ಅವರೇ. ಶರತ್ ಅವರೇ, ಇವಾಗ ಶ್ರಾದ್ದ ಕಾರ್ಯ ಸಂಪೂರ್ಣ ಆಯಿತು. ಅಂಬಿಕಾ ಅವ್ರ ಆತ್ಮಕ್ಕೆ ಇವಾಗ ಶಾಂತಿ ಸಿಕ್ಕಿದೆ. ಒಳ್ಳೆಯದಾಗಲಿ, ಬರ್ತೀನಿ. ಶಾಂತಿ ಸಿಕ್ಕಿಲ್ಲ, ಶಾಂತಿ ಇಲ್ಲ. ಮಾಳವಿಕಾ ಅಸಲಿ ರೂಪ ನದಿ ತೀರ, ಸ್ಮಶಾನ. ಐ ಜಗನ್ಮಾತೆ, ಅಂಬಿಕಾ ನಿನ್ನ ಪಾದ, ಅಂಬಿಕಾ ನಿನ್ನ ಪಾದ. ಕಾಲಚಕ್ರ, ಕಾಲಚಕ್ರ, ಮುಂದೆ ತೋರು ದಾರಿ, ದಾರಿ ತೋರು, ದಾರಿ ತೋರು. ತಾಯಿ, ನನ್ನ ಈ ಪಯಣ ಇಲ್ಲಿಗೆ ಮುಗೀತು. ನನ್ನ ಕೈ ಬಿಟ್ಟ ಹಾಗೆ ಶರತ್ ಮತ್ತೆ ಹಿತಾ ಕೈ ಯಾವತ್ತೂ ಬಿಡಬೇಡ. ಈ ಶ್ರಾದ್ದದ ವಿಧಿಗಳು ನನ್ನ ಈ ಬಂಧನದಿಂದ ಮುಕ್ತಿ ಕೊಡ್ತಿರ್ಬೋದು, ಆದರೆ ನನ್ನ ಪ್ರೀತಿಯ ನೆರಳು ಯಾವತ್ತೂ ಯಾವತ್ತೂ ಇವ್ರ ಮೇಲೆ ಇರಲಿ. ತಾಯಿ, ನನ್ನ ಕುಟುಂಬನ ಹೀಗೆ ಸಂತೋಷವಾಗಿಡು, ಸುರಕ್ಷಿತವಾಗಿಡು. ಕೊನೆಗೂ ಇಡೀ ಒಂದು ವರ್ಷ ನಾನು ಯಾವುದಕ್ಕಾಗಿ ಹಗಲು ರಾತ್ರಿ ಕಾಯ್ತಾ ಇದ್ನೋ ಆ ಕ್ಷಣ ಇವತ್ತು ನನ್ನ ಕಣ್ಣೆದ್ರೆ ನಿಜವಾಯ್ತು. ನೋಡು ನೋಡು, ಗೆದ್ದೆ ಅಂಬಿಕಾ, ನಾನು ಗೆದ್ದೆ. ನಿನ್ನ ಮಗಳು, ನಿನ್ನ ಗಂಡ ಮತ್ತು ನಿನ್ನ ತಂಗಿ ಕೈಯಿಂದಲೇ ನಿನ್ನ ಆತ್ಮ ಈ ಸಂಸಾರದಿಂದ ದೂರ ಹೋಗೋ ಹಾಗೆ ಮಾಡಿದೆ. ನಿನ್ನ ಪ್ರೀತಿಯ ಕವಚ ಇವತ್ತಿಗೆ ಕಳಚಿ ಬಿದ್ದಿದೆ. ನನ್ನ 1000 ವರ್ಷದ ದ್ವೇಷಕ್ಕೆ ಇವತ್ತು ಜಯ ಸಿಕ್ಕಿದೆ. ಅಮ್ಮ, ಅಂಬಿಕಾಂಗೀಗ ಮುಕ್ತಿ ಸಿಕ್ಕಿರುತ್ತಲ್ವಾ? ಖಂಡಿತವಾಗ್ಲೂ ಮಗನೇ, ಇವತ್ತಿಗೆ ಅಂಬಿಕನ ಆತ್ಮಕ್ಕೆ ಪೂರ್ಣವಾಗಿ ಮುಕ್ತಿ ಸಿಕ್ತು. ಇನ್ಮೇಲೆ ಅವಳು ಯಾವ ಬಂಧನವೂ ಇಲ್ಲದೆ ಸುಖವಾಗಿರ್ತಾಳೆ. ನೀನ್ ಚಿಂತೆ ಮಾಡಬೇಡಪ್ಪ. ನಮ್ಮ ಹಿತಾ ಪುಟ್ಟನ ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತೀನಿ, ಕಾಪಾಡ್ತೀನಿ ಇವಳನ್ನ.